ಎದೆಯಲ್ಲಿ ಕಫ ಕಟ್ಕೊಂಡು ಒಂದು ರೀತಿ ಒದ್ದಾಡ್ತಾ ಇದ್ದಾರೆ, ಉಸಿರಾಡ್ಲಿಕ್ಕಾಗದೆ, ಯಾವ ಮೆಡಿಸಿನ್ ತೊಗೊಂಡ್ರು ಗುಣ ಆಗಿಲ್ಲದಿದ್ದರೆ ಈ ಒಂದು ಮನೆಮದ್ದನ್ನು ಟ್ರೈ ಮಾಡಿ. ತುಂಬ ಸುಲಭದಲ್ಲಿ ಈ ಒಂದು ಕಫ ಇದೆಯಲ್ಲ ಅದು ನೀರಾಗಿ ಹೋಗ್ಬಿಡ್ತದೆ. ಅದೇ ರೀತಿಯಲ್ಲಿ ನಿಮ್ಗೆ ಉಸಿರಾಟ ತೊಂದರೆ ಇದ್ದರೂ ಕೂಡ ಸರಿಯಾಗಿಬಿಡ್ತದೆ. ನಮಸ್ಕಾರ ಎಲ್ರಿಗೂ, ಅಮ್ಮಿಸ್ ಲೈಫ್ ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಒಂದು ಮನೆಮದ್ದನ್ನು ಹೇಳ್ತದೆ. ಅದು ಏನಂತ ಹೇಳಿದರೆ, ಭಾಳಷ್ಟು ಜನರಿಗೆ ಈ ಕೆಲವೊಮ್ಮೆ ಏನಾಗುತ್ತೆ, ಒಂದು ರೀತಿ ಕಫ ಕಟ್ಕೊಂಡು ತುಂಬ ದಮ್ಮು ಬರೋದು ಅಥವಾ ಉಸಿರಾಡ್ಲಿಕ್ಕೆ ಒದ್ದಾಡೋದು ಈ ರೀತಿ ಎಲ್ಲ ಆಗ್ತಾಯಿರ್ತದೆ. ಅಂದರೆ ಸಡನ್ನಾಗಿ ಗುಣ ಆಗೋಲ್ಲ, ತುಂಬ ಟೈಮ್ ತೊಗೊಳ್ತಾರೆ. ಏನು ಮೆಡಿಸಿನ್ ಮಾಡಿದ್ರು ತುಂಬ ಟೈಮ್ ತೊಗೊಳ್ತಾರೆ. ಅದಕ್ಕೆ ಒಂದು ಸಿಂಪಲ್ ಆಗಿರುವಂಥ ಮನೆಮದ್ದನ್ನು ಹೇಳ್ತಾರೆ. ಬೇಕಿರೋದು ಕೇವಲ ಎರಡು ಇಂಗ್ರೀಡಿಯೆಂಟು: ಕಾಳುಮೆಣಸಿನ ಪೌಡರು ಮತ್ತು ಅಶ್ವಗಂಧ ಚೂರ್ಣ. ಇಷ್ಟೇ ಬೇಕಿರೋ, ಎರಡೇ ಬೇಕಿರೋದು. ಹೌದು, ನಾನು ಮೊನ್ನೆ 3-4 ದಿನ ಅಶ್ವಗಂಧಕ್ಕೆ ಸಂಬಂಧಪಟ್ಟಂತೆ ಮಾಡ್ತಾಯಿದ್ದೇನೆ. ಯಾಕಂದರೆ ಯಾವುದೋ ಒಂದು ಗ್ರಂಥನ ನೋಡಿಕೊಂಡು ಅದರಲ್ಲಿರುವಂತಹ ಕೆಲವೊಂದು ಸೆಲೆಕ್ಟ್ ಮಾಡಿಕೊಂಡು ನಾನು ಮಾಡ್ತಾಯಿದ್ದೇನೆ. ನಮಗೆ ದಿನನಿತ್ಯ ಉಪಯೋಗ ಆಗುವಂತಹ ಮನೆಮದ್ದುಗಳನ್ನು ಮಾಡ್ತಾಯಿದ್ದೇನೆ. ಒಂದು ಪಾತ್ರೆಗೆ 1 ಲೋಟದಷ್ಟು ನೀರು ಹಾಕ್ಕೊಳ್ಳಿ. ಈಗ ಈ ನೀರಿಗೆ ಒಂದು 5 ಗ್ರಾಮ್ನಷ್ಟು ಅಶ್ವಗಂಧ ಚೂರ್ಣವನ್ನು ಹಾಕ್ಕೊಳ್ಳಿ. ನಂತರ ಒಂದು 2 ಗ್ರಾಮ್ನಷ್ಟು ಕಾಳುಮೆಣಸಿನ ಪೌಡ್ರನ್ನ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಇದು ಅಶ್ವಗಂಧ ಇದೆಯಲ್ಲ, ಇದು ಒಂದು ರೀತಿ ಈ ಥರ ಕಾಳಾಗಿರ್ತದೆ. ಅದಕ್ಕೆ ಅದನ್ನ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಅದು ಸಂಪೂರ್ಣವಾಗಿ ಈ ನೀರಿನಲ್ಲಿ ಕರಗಿ ಹೋಗಬೇಕು. ಆ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲದಿದ್ದರೆ ಒಂದು ರೀತಿ ಗಟ್ಟಿ, ಅಂದರೆ ಕಾಳು ಥರ ಉಳ್ಕೊಂಡು ಬಿಡ್ತದೆ. ಈ ರೀತಿಯಲ್ಲಿ ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ಇದನ್ನು ಸ್ಟವ್ನಲ್ಲಿಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಕುದಿಸ್ಕೊಳ್ಳೋಣ. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು ನಾವು. ಮಧ್ಯದಲ್ಲಿ ಈ ಥರ ಮಿಕ್ಸ್ ಮಾಡ್ಕೊತಾ ಇರಿ. ನೋಡಿ, ನಾನು ಚೆನ್ನಾಗಿ ಕುದಿಸ್ಕೊಂಡಿದ್ದೇನೆ. ಇದರಲ್ಲಿರುವಂಥ ಈ ಕಾಳುಮೆಣಸು ಮತ್ತು ಅಶ್ವಗಂಧದಲ್ಲಿರುವಂಥ ಮೆಡಿಸಿನ್ ಅಂಶ ಏನಿದೆ ಅದು ಸಂಪೂರ್ಣವಾಗಿ ಬಿಟ್ಟಿದೆ. ಈಗ ಇದನ್ನು ಬಂದ್ ಮಾಡ್ತಾ ಇದ್ದೇನೆ. ಇದನ್ನು ಈಗ ಸ್ವಲ್ಪ ತಣ್ಣಗಾಗಲಿ ಬಿಟ್ಬಿಡೋಣ. ನೋಡಿ, ಇದೀಗ ಸಂಪೂರ್ಣವಾಗಿ ತಣ್ಣಗಾಗಿದೆ. ಈಗ ನಿಮ್ಗೆ ಸರ್ವ್ ಮಾಡಿ ತೋರಿಸ್ತೇನೆ. ನಾನೊಂದು ಗ್ಲಾಸಿಗೆ ಹಾಕ್ಕೋತಾ ಇದ್ದೇನೆ. ಚೆನ್ನಾಗಿ ಕುದಿಸಿರೋದ್ರಿಂದ ಸ್ವಲ್ಪ ಕುಗ್ಗಿದೆ, ಅದಂದ್ರೆ ಸ್ವಲ್ಪ ಕಮ್ಮಿ ಆಗಿದೆ ನೀರು. ಈ ಕಷಾಯನ ನೀವು ಹೇಗೆ ತಗೊಳ್ಬೇಕು ಅಂತ ಹೇಳಿದ್ರೆ, ಈ ದಮ್ಮು ಕಟ್ಕೊಂಡಿದ್ರೆ ಅಥವಾ ಒಂದು ರೀತಿ ತುಂಬ ಕಫ ಇದ್ದಾಗ ಇದನ್ನು ನೀವು ಬೆಳಿಗ್ಗೆ ಒಂದು ಸರಿ, ಸಾಯಂಕಾಲ ಒಂದು ಸರಿ, ಅಂದರೆ ದಿನಕ್ಕೊಂದು 2 ಸಾರಿ ಈ ರೀತಿ ಮಾಡಿಕೊಂಡು ಕುಡಿದ್ಬಿಟ್ರೆ ಸಾಕು. ನಿಮ್ಗೆ ಆ ಕಫ ಇದೆಯಲ್ಲ ಸಂಪೂರ್ಣವಾಗಿ ಕರಗಿ ನೀರಾಗಿ ಹೋಗಿಬಿಡ್ತದೆ. ತುಂಬ ಕ್ಲೀನ್ ಆಗುತ್ತೆ ಮತ್ತು ನಿಮ್ಗೊಂದು ರೀತಿ ಹೊಸ ಶಕ್ತಿ ಕೂಡ ಬಂದಾಗ ಆಗ್ತದೆ. ಇದನ್ನು ನೀವು ಮಕ್ಕಳಿಗೆ ಕೊಡೋದಾದರೆ ಸ್ವಲ್ಪ ಕಮ್ಮಿ ಅಂಶದಲ್ಲಿ ಕೊಡಿ. ಅಂದರೆ ಒಂದು 5 ವರ್ಷ 6 ವರ್ಷದ ಒಳಗಿನ ಮಕ್ಕಳಾದರೆ ನೀವು ಇದರಲ್ಲಿ ಒಂದು ಕಾಲು ಲೋಟದಷ್ಟು ಕೊಟ್ಟರೆ ಸಾಕಾಗ್ತದೆ. ಅದಕ್ಕಿಂತ ಜಾಸ್ತಿ ಬೇಕಿಲ್ಲ. ಅದಕ್ಕಿಂತ ದೊಡ್ಡವರಾದರೆ ಇದ್ರದ್ದು ಅರ್ಧ ಕೊಡ್ಬೋದು. ಈ ರೀತಿಯಲ್ಲಿ ಕೊಟ್ಕೊತ ಹೋಗ್ಬೋದು. ದೊಡ್ಡವರಾದರೆ ಬಿಡಿ ಫುಲ್ 1 ಲೋಟ ಕುಡಿಬೋದು ನೀವು. ಈ ಥರ ಮಾಡ್ತಾ ಇರೋದ್ರಿಂದ ನಿಮ್ಮ ಕಫ ಅಥವಾ ಒಂದು ರೀತಿ ದಮ್ ಕಟ್ಟಿರೋದು, ಹಾಗೆ ಶ್ವಾಸಕ್ಕೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಗುಣ ಆಗ್ತದೆ. ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. ನಮಸ್ತೆ.